ರಾಜ್ಯ ಸರ್ಕಾರ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿದ್ದು ಅದು ಶೀಘ್ರವಾಗಿ ಫಲಾನುಭವಿಗಳ ಕೈ ಸೇರಲಿದೆ. ಯಾರು ಕೂಡ ಆತಂಕ ಪಡುವ ಸ್ಥಿತಿ ಇಲ್ಲ ಎಂದು ಸಚಿವ ಜಗದೀಶ್ ಶೆಟ್ಟರ್ ಹೇಳಿದರು. ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಯಡಿಯೂರಪ್ಪನವರು ಬೇರೆ ಬೇರೆ ಹಂತದಲ್ಲಿ ಸ್ಪೆಷಲ್ ಪ್ಯಾಕೇಜ್ ಅನೌನ್ಸ್ ಮಾಡಿ ಇವತ್ತು ಸಾಕಷ್ಟು ವರ್ಗಗಳಿಗೆ ವಿಶೇಷವಾದಂಥ ಅನುದಾನ ಕೊಡುವಂಥ ಕೆಲಸವನ್ನು ಈಗಾಗಲೇ ರಾಜ್ಯ ಸರ್ಕಾರದಿಂದ ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಕೆಲವೊಂದು ವರ್ಗಗಳು, ಅಸಂಘಟಿತವಾದಂಥ ವರ್ಗಗಳು, ದುಡಿಯುವಂಥ ವರ್ಗಗಳು, ಕಾರ್ಮಿಕರು, ಇನ್ನೂ ಎಷ್ಟೋ ವರ್ಗಗಳು ಬಿಟ್ಟು ಹೋಗಿದ್ದಾವೆ ಅನ್ನುವಂಥದ್ದು ಕೂಗಿದೆ. ಮತ್ತು ಸಾಕಷ್ಟು ಮನವಿ ಪತ್ರಗಳನ್ನು ನನಗೆ ಕೊಡ್ತಾ ಇದ್ದಾರೆ. ಮತ್ತು ನಿನ್ನೆ ಬೆಳಗಾವಿಗೆ ಹೋದಾಗ ಅಲ್ಲಿಯೂ ಮನವಿ ಪತ್ರ ಕೊಟ್ಟರು. ಆ ಹಿನ್ನೆಲೆಯಲ್ಲಿ ಹಿಂದೆ ಈ ಯಾವ ಕಾರ್ಮಿಕರ ಸಲುವಾಗಿ ರಿಕ್ಷಾದವರಿಗೆ ಇವೆಲ್ಲ ಬಂದಾಗ ನಾವು ಮುಖ್ಯಮಂತ್ರಿ ಗಮನಕ್ಕೆ ತೊಗೊಂಡಿದ್ವಿ. ಈಗ ಯಾವ ವರ್ಗದ ಬಿಟ್ಟು ಹೋಗಿದ್ದಾವೆ ಅದನ್ನು ನಾಳೆ ರಾಜ್ಯದ ಮುಖ್ಯಮಂತ್ರಿ ಗಮನಕ್ಕೆ ತೊಗೊಂಡು ಕ್ಯಾಬಿನೆಟ್ನಲ್ಲಿ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಉಳಿದ ವರ್ಗದವ್ರಿಗೆ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಅದನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ನಾವು ರಾಜ್ಯದ ಮುಖ್ಯಮಂತ್ರಿ ಮಾಡ್ತೀವಿ. ಮೊನ್ನೆ ರೈತರಿಗೆ ಮತ್ತು ಆಟೋ ಚಾಲಕರಿಗೆ ಎಲ್ಲರಿಗೂ ಘೋಷಣೆ ಇದಕ್ಕೊಂದು ಕೆಲವೊಂದು ತಾಂತ್ರಿಕ ಕಾರಣಗಳು. ಇವತ್ತು ಒಂದು ಸಲ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಪ್ರಾಮಿಸ್ ಮಾಡಿದ ಮೇಲೆ ಆ ರೀತಿ ಅನುದಾನ ಕೊಡುವಂಥ ಕೆಲಸ ನಡೀತದೆ. ಹೀಗಾಗಿ ಇವತ್ತು ಅದಕ್ಕೊಂದು ಮೆಕ್ಯಾನಿಸಮ್ ಇರ್ತದೆ ಮತ್ತು ಯಾವುದಾದ್ರು ದುರುಪಯೋಗವಾಗಬಾರ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಅವರ ಹೆಸರನ್ನು, ಅವರ ರಿಜಿಸ್ಟ್ರೇಷನ್ ನಂಬರ್, ಉಳಿದೆಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಆದಷ್ಟು ಶೀಘ್ರ